ओम शांति। नानु आत्मा परमात्म तंदेय समान संपन्ननागिद्देने। ಈ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡು ತಮ್ಮ ಸಮಾನ ಆಗುವ ವರದಾನವನ್ನು ನೀಡುತ್ತಿದ್ದಾರೆ। ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಆತ್ಮ ಜ್ಯೋತಿಯಾದ ನಾನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಈ ಶರೀರದಿಂದ ಭಿನ್ನನಾಗಿ ಮೇಲೆ ಹಾರುತ್ತಿದ್ದೇನೆ। ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಹಗುರವಾದ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸರ್ವ ಪ್ರಕಾರದ ಹೊರೆಯಿಂದ ಮುಕ್ತ ಆಗಿ ಸಂಪೂರ್ಣ ಹಗುರತೆಯ ಅನುಭವ ಮಾಡುತ್ತಾ ಸೂಕ್ಷ್ಮ ದೇವತೆಯಾದ ನಾನು ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ। ಸೂಕ್ಷ್ಮ ಲೋಕದಲ್ಲಿ ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಸ್ಥಿತಿಯನ್ನು ರೂಪಿಸಿಕೊಂಡಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ। ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಸಂಪೂರ್ಣ ಆಗಿದ್ದಾರೆ। ಸೂಕ್ಷ್ಮ ದೇವತೆಯಾದ ನಾನು ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಆಗಬೇಕು। ನಾನೀಗ ಪರಮಾತ್ಮ ತಂದೆಯ ಸಮಾನ ಸಂಪೂರ್ಣ ಆಗಬೇಕು। ಮಹಾಜ್ಯೋತಿಯಾದಂತಹ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ನೋಡುತ್ತಿದ್ದೇನೆ। ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತ ಅಪಾರ ಆನಂದದ ಅನುಭವ ಮಾಡುತ್ತಿದ್ದೇನೆ। ಪರಮಾತ್ಮ ತಂದೆಯ ಸ್ವರೂಪ ನನ್ನನ್ನು ಆಕರ್ಷಿಸುತ್ತಿದೆ। ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಅತೀ ಸುಂದರನಾದ ಪರಮಾತ್ಮ ತಂದೆಯನ್ನು ನೋಡುತ್ತಾ
ಮಹಾಜ್ಯೋತಿಯಾದ. ಪರಮಾತ್ಮ ತಂದೆಯ ಕಡೆ ಆಕರ್ಷಿತನಾಗಿ ಬಾಪ್ ದಾದಾರವರ ಬಾಹುಗಳಲ್ಲಿ ಸಮಾವೇಶನಾಗಿದ್ದೇನೆ. ಪರಮಾತ್ಮ ತಂದೆಯಿಂದ ಅಪಾರ ಪ್ರೀತಿಯನ್ನು ಪಡೆಯುತ್ತಿರುವ ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನನಾದ ನಾನು ಪ್ರೀತಿಯ ಸಾಗರನ ಬಾಹುಗಳಲ್ಲಿ ಸಮಾವೇಶ ಆಗಿ ಪ್ರೀತಿಯ ಸಾಗರನಿಂದ ಸಾಗರದಷ್ಟು ಪ್ರೀತಿಯನ್ನು ಪಡೆದು ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನ ಆಗಿ ಪ್ರೀತಿಯ ಸಾಗರನಲ್ಲಿರುವ ಸಂಪೂರ್ಣ ಪ್ರೀತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಮಾಸ್ಟರ್ ಪ್ರೀತಿಯ ಸಾಗರನಾಗಿ ವಿಶ್ವದಲ್ಲಿರುವ ಸರ್ವ ಆತ್ಮರಿಗೂ ಪರಮಾತ್ಮ ತಂದೆಯ ಸಮಾನ ಪ್ರೀತಿಯನ್ನು ನೀಡುತ್ತಿರುವ ತಂದೆಯ ಸಮಾನ ಸಂಪನ್ನ ಸ್ಥಿತಿಯಲ್ಲಿರುವ ಆತ್ಮ ನಾನಾಗಿದ್ದೇನೆ. ಸರ್ವಶಕ್ತಿವಂತನಾದ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಭ್ರುಕುಟಿಯ ಮೂಲಕ ಬ್ರಹ್ಮ ತಂದೆಯ ನಯನದ ಮೂಲಕ ಅನಂತ ಶಕ್ತಿಯ ಕಿರಣಗಳನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತನಿಂದ ಅಪಾರ ಶಕ್ತಿಯ ಕಿರಣಗಳನ್ನು ಪಡೆದು ಸರ್ವಶಕ್ತಿವಂತ ತಂದೆಯಲ್ಲಿರುವ ಸರ್ವಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು
ಪರಮಾತ್ಮ ತಂದೆಯ ಸಮಾನ. ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾದ ನಾನು ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗೂ ಪರಮಾತ್ಮ ತಂದೆಯ ಸಮಾನ. ಶಕ್ತಿಯ ಕಿರಣಗಳನ್ನು ನೀಡುತ್ತಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾದ ನಾನು ಪರಮಾತ್ಮ ತಂದೆಯ ಸಮಾನ. ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಪರಮಾತ್ಮ ತಂದೆಯ ಸಮಾನ. ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸರ್ವ ಪ್ರಾಪ್ತಿಗಳ ಭಂಡಾರನಾದಂತಹ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲೆ ಇಟ್ಟಿದ್ದಾರೆ. ವರದಾತನಾದಂತಹ ಪರಮಾತ್ಮ ತಂದೆ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗುವ ವರದಾನವನ್ನು ನನಗೆ ನೀಡುತ್ತಿದ್ದಾರೆ. ಸರ್ವ ಪ್ರಾಪ್ತಿಗಳ ಮಾಲೀಕನಾದ ಪರಮಾತ್ಮ ತಂದೆಯ ವರದಾನಿ ಹಸ್ತದ ಮೂಲಕ ಸರ್ವ ಪ್ರಾಪ್ತಿಗಳನ್ನು ಪಡೆದು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗಿರುವ ಪ್ರಾಪ್ತಿ ಸ್ವರೂಪ ಆತ್ಮನಾದ ನಾನು ಪರಮಾತ್ಮ ತಂದೆಯ ಸಮಾನ. ಮಾಸ್ಟರ್ ದಾತನಾಗಿ ಸರ್ವ ಆತ್ಮರಿಗೂ ಸರ್ವ ಪ್ರಾಪ್ತಿಗಳನ್ನು ನೀಡುತ್ತಿದ್ದೇನೆ. ಸರ್ವ ಪ್ರಾಪ್ತಿಗಳ ಮಾಲೀಕನಾದ ಪರಮಾತ್ಮ ತಂದೆ ನನಗೆ ಸರ್ವ ಪ್ರಾಪ್ತಿಗಳನ್ನು ನೀಡಿ ನನ್ನನ್ನು ಸಂಪನ್ನ ಆತ್ಮನನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆಯಿಂದ
ಸರ್ವ ಪ್ರಾಪ್ತಿಗಳನ್ನು ಪಡೆದಿರುವ ಸಂಪನ್ನ ಆತ್ಮನಾಗಿರುವ ನನಗೆ ಈ ಜಗತ್ತಿನ ಯಾವ ಪ್ರಾಪ್ತಿಯೂ ಆಕರ್ಷಿಸಲು ಸಾಧ್ಯ ಇಲ್ಲ ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆತ್ಮನಾಗಿರುವ ನಾನು ಸಂತುಷ್ಟ ಆತ್ಮನಾಗಿದ್ದೇನೆ ಪ್ರಾಪ್ತಿ ಸ್ವರೂಪ ಆತ್ಮನಾದ ನಾನು ಸರ್ವ ಇಚ್ಛೆಗಳಿಂದ ಮುಕ್ತನಾಗಿ ಇಚ್ಛಾ ಮಾತ್ರಂ ಅವಿದ್ಯಾ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ಸರ್ವ ಪ್ರಾಪ್ತಿಗಳಿಗೆ ಮಾಲೀಕನಾಗಿರುವ ಆತ್ಮ ಜ್ಯೋತಿಯಾದ ನನಗೆ ಯಾವ ಇಚ್ಛೆಯೂ ಇಲ್ಲ ಜಗತ್ತಿನ ಸರ್ವ ಇಚ್ಛೆಗಳಿಂದ ಮುಕ್ತನಾದ ನಾನು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ ಪರಮಾತ್ಮ ತಂದೆಯನ್ನು ಸರ್ವ ಸಂಬಂಧಿಯ ರೂಪದಲ್ಲಿ ಪಡೆದಿರುವ ನನಗೆ ಪರಮಾತ್ಮ ತಂದೆಯ ಮೂಲಕ ಸರ್ವ ಸಂಬಂಧದಿಂದಲೂ ಅಪಾರ ಸುಖದ ಅನುಭವವಾಗುತ್ತಿದೆ ಪರಮಾತ್ಮ ತಂದೆಯನ್ನು ಸರ್ವ ಸಂಬಂಧಿಯನ್ನಾಗಿ ಮಾಡಿಕೊಂಡಿರುವ ನನ್ನನ್ನು ಜಗತ್ತಿನ ಯಾವ ಸಂಬಂಧಗಳು ಆಕರ್ಷಿಸಲು ಸಾಧ್ಯ ಇಲ್ಲ ಪರಮಾತ್ಮ ತಂದೆಯ ಮೂಲಕ ಸರ್ವ ಸಂಬಂಧದ ಸುಖದ ಅನುಭವ ಮಾಡುತ್ತ ಸುಖದ ಸಾಗರನ ಸುಖದ ಅಲೆಯಲ್ಲಿ ಸಮಾವೇಶ ಆಗಿ ಸುಖದಾತ ತಂದೆಯ ಸಮಾನ ಮಾಸ್ಟರ್ ಸುಖದಾತ ಆತ್ಮನಾಗಿರುವ ನಾನು ಸರ್ವ ಆತ್ಮರಿಗೂ ಸುಖವನ್ನು ನೀಡುತ್ತಿರುವ ಪರಮಾತ್ಮ ತಂದೆಯ ಸಮಾನ
ಮಾಸ್ಟರ್ ಸುಖದ ಸಾಗರ ಆಗಿದ್ದೇನೆ. ಪರಮಾತ್ಮ ತಂದೆಯನ್ನು ಪಡೆದು ಸರ್ವಸ್ವವನ್ನು ಪಡೆದಿರುವ ಆತ್ಮಜ್ಯೋತಿಯಾದ ನನಗೆ ಜಗತ್ತಿನ ಯಾವ ಇಚ್ಛೆಯೂ ಇಲ್ಲ. ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಸ್ಥಿತಿಯ ಅನುಭವ ಮಾಡುವ ಒಂದೇ ಒಂದು ಇಚ್ಛೆ ನನ್ನ ಜೀವನದಲ್ಲಿ ನನಗಿದೆ. ಪರಮಾತ್ಮ ತಂದೆಯ ಸಮಾನ ಆಗುವುದೇ ನನ್ನ ಗುರಿಯಾಗಿದೆ. ತಂದೆಯ ಸಮಾನ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಸೂಕ್ಷ್ಮ ದೇವತೆಯಾದ ನಾನು ಸೂಕ್ಷ್ಮ ವತನದಲ್ಲಿ ನನ್ನ ಸೂಕ್ಷ್ಮ ಶರೀರವನ್ನು ಬಿಟ್ಟು ಜ್ಯೋತಿಯ ರೂಪದಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಜೊತೆ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನನ್ನ ಸಂಪೂರ್ಣ ಪವಿತ್ರ ಸ್ವರೂಪದ ಅನುಭವ ಮಾಡುತ್ತಿರುವ ಪರಮ ಪವಿತ್ರ ಆತ್ಮ ನಾನಾಗಿದ್ದೇನೆ. ಪರಮಧಾಮದಲ್ಲಿ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಪವಿತ್ರ ಕಿರಣಗಳ ಬಾಹುಗಳಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಮಾಸ್ಟರ್ ಪವಿತ್ರತೆಯ ಸಾಗರನಾದ ನಾನು ಆತ್ಮ ಇಡೀ ವಿಶ್ವವನ್ನೇ ಪರಮಾತ್ಮ ತಂದೆಯ ಸಮಾನ
ಪಾವನ ಮಾಡುತ್ತಿದ್ದೇನೆ. ಜಗತ್ತನ್ನೇ ಪಾವನ ಮಾಡುತ್ತಿರುವ ಮಾಸ್ಟರ್ ಪವಿತ್ರತೆಯ ಸಾಗರನಾದ ನಾನು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳ ಯೋಗದ ಅಗ್ನಿ ನನ್ನ ಜನ್ಮ ಜನ್ಮಾಂತರದ ಪಾಪಕರ್ಮವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳ ಯೋಗದ ಅಗ್ನಿಯಲ್ಲಿ ಸ್ವಯಂನ ಪಾಪವನ್ನು ನಾಶ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳಲ್ಲಿ ಸಮಾವೇಶ ಆಗಿ ಸಂಪೂರ್ಣ ವಿಕಾರಗಳಿಂದ ಮುಕ್ತ ಆಗಿರುವ ನಿರ್ವಿಕಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವ ಆತ್ಮ ಜ್ಯೋತಿಯಾದ ನಾನು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಗುಣಗಳ ಸಾಗರನಾದ ಪರಮಾತ್ಮ ತಂದೆ ಆತ್ಮ ಜ್ಯೋತಿಯಾದ ನನಗೆ ಗುಣಗಳ ಶೃಂಗಾರವನ್ನು ಮಾಡುತ್ತಿದ್ದಾರೆ. ಗುಣಗಳ ಸಾಗರನಾದ ತಂದೆ ಗುಣಗಳಿಂದ ಶೃಂಗಾರ ಮಾಡಿ ಮಾಸ್ಟರ್ ಗುಣಗಳ ಸಾಗರನನ್ನಾಗಿ ಮಾಡಿದ್ದಾರೆ. ನಾನು ಆತ್ಮ ಪರಮಾತ್ಮ ತಂದೆಯ ಸಮಾನ ಗುಣಗಳಿಂದ ಸಂಪನ್ನ ಆಗಿದ್ದೇನೆ. ಶಾಂತಿಯ ಸಾಗರನ ಶಾಂತಿಯ ಕಿರಣಗಳಲ್ಲಿ ಸಮಾವೇಶ ಆಗಿ ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಶಾಂತಿಯ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು
ಶಾಂತಿಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ಶಾಂತಿಯ ಶಕ್ತಿಯಲ್ಲಿ ಸರ್ವಗುಣ ಸರ್ವಶಕ್ತಿಗಳು ಸಮಾವೇಶ ಆಗಿದೆ. ಪರಮಾತ್ಮ ತಂದೆಯಿಂದ ಸಂಪೂರ್ಣ ಶಾಂತಿಯ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಮಾಸ್ಟರ್ ಶಾಂತಿಯ ಸಾಗರನಾದ ನಾನು ಸರ್ವಗುಣ ಸರ್ವಶಕ್ತಿಯಿಂದ ಸಂಪನ್ನನಾಗಿ ಸಂಪನ್ನ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ನಾನು ಆತ್ಮ, ಪರಮಾತ್ಮ ತಂದೆಯ ಸಮಾನ ಆಗಿದ್ದೇನೆ. ಪರಮಾತ್ಮ ತಂದೆಯ ಜೊತೆ ಕಂಬೈಂಡ್ ಆಗಿ ತಂದೆಯ ಸಮೀಪದ ಅನುಭವ ಮಾಡುತ್ತಾ ತಂದೆಯ ಸಂಘದ ಬಣ್ಣವನ್ನು ಹಚ್ಚಿಕೊಂಡು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನೆ. ಓಂ ಶಾಂತಿ.